So good morning. So today we'll go for a computer course. So computer course, in this we'll learn that computer data, computer course, representation of data in a binary. So before that, let us see with one by one, that is a computer course over here. So computer code is nothing but computer codes are used for internal representation of data in computers. Computer codes are used for internal representation of data in a computers. The internal representations are maybe, as we know, that computers are represented in terms of binary, that is binary language, that is zeros and as well as a ones. That is called internal representation of data in computers, we need to say here. The computer codes are used in generally in representation of data in computers. As for the computers, use binary numbers for internal data representation. Computer codes use binary code scheme anta na heltivi. Computer codes en madutte internal representation andre artha eno, computer alli hege data na store maadkoltivi antandre binary zeros and ones alli naavu data na store maadkoltivi. Idina naavu computer language anta na heltivi. That kind of language is called as computer codes anta use maadkonbittu na a language andre computer code is kind of a internal representation anta na helbekagutte. General namage tilidirthakkantadu binary matte that is zeros and ones anta na helbekagutte. ಆ ಡಾಟಾನ ನಾವು ಕಂಪ್ಯೂಟರ್ ಅಲ್ಲಿ ಸ್ಟೋರ್ ಮಾಡಬಹುದು. ಅದರಲ್ಲಿ ಮತ್ತೆ ಬೇರೆ ಬೇರೆ ಯಾವ ಇದಾವೆ ಅನ್ನೋದನ್ನ ಅದು ಕಂಪ್ಯೂಟರ್ ಕೋರ್ಸ್ ಅಲ್ಲಿ ನಾವು ನೋಡ್ಕೊಂತ ಹೋಗೋಣ. ಆಸ್ ಕಂಪ್ಯೂಟರ್ಸ್ ಯೂಸ್ ಬೈನರಿ ನಂಬರ್ಸ್ ಫಾರ್ ಇಂಟರ್ನಲ್ ಡಾಟಾ ರೆಪ್ರೆಸೆಂಟೇಷನ್ಸ್, ಕಂಪ್ಯೂಟರ್ ಕೋಡ್ ಯೂಸ್ ಬೈನರಿ ಕೋಡ್ ಸ್ಕೀಮ್ ಅಂತ ಹೇಳ್ತೀವಿ. ದ ಬೈನರಿ ಜೀರೋಸ್ ಅಂಡ್ ಒನ್ಸ್ ಹೇಗೆ ಹೇಳ್ತೀವಿ ಅದರಲ್ಲಿ, ಇದರಲ್ಲಿ ಕೂಡ ನಮಗೆ ಬೈನರಿ ಕೋಡಿಂಗ್ ಸ್ಕೀಮ್ ಅಂತ ಸ್ಕೀಮ್ಸ್ ಅಂತ ನಾವು ಹೇಳ್ತೀವಿ. ಅದು ಯಾವ್ಯಾವ ಸ್ಕೀಮ್ಸ್ ಇದೆ ಅಂತ ಹೇಳಿ ನಾವು ಫರ್ದರ್ ನೋಡೋಣ. ಇನ್ ಬೈನರಿ ಕೋಡಿಂಗ್, ಎವರಿ ಸಿಂಬಲ್ ದಟ್ ಅಪಿಯರ್ಸ್ ಇನ್ ದ ಡಾಟಾ ಈಸ್ ರೆಪ್ರೆಸೆಂಟೆಡ್ ಬೈ ಎ ಗ್ರೂಪ್ ಆಫ್ ಬಿಟ್ಸ್. In binary code, every symbol that appears in the data is represented by a group of bits anta heltivi. Bits anta binary digits anta artha. Stand form gotirbeku yavaglu nimge. Group of bits anta heltivi. The group of bits used to represent a symbol is called a byte anta heltivi. The group of bits used to represent a symbol is called as a byte. Andre one byte antandre 8 bits anta artha. Ade rithiyalli the group of bits are called bytes anta na heltivi. A most modern code scheming is use 8 bits to represent a symbol. That the term bytes is often used to mean a group of 8 bits anta heltivi. 8 bits antandre 1 byte anta helbekagutte. Bits annadu byte doddudu. Commonly used computer codes are BCD, EBCDIC and ASCII anta na heltivi. So these are the computer code schemes we need to say here. The BCD, EBCDI and AS CIA, that is ASCII code anta na heltivi. So let us go with the one by one. The first one is BCD code. BCD code stand for binary coded decimal anta na helbekagutte. It is the one of the early computer codes anta na heltivi. It is used 6 bit to represent a symbol. BCD code est bit tagolta ide 6 bits matra it will going to accept over here. It can represent 64, that is 2 to the power of 6 anta na heltivi. Different characteristics anta na heltivi athava different characters anta na heltivi. So mainly BCD is nothing but a binary coded decimal. It accepts 6 bit representing as a symbol. It is nothing but 2 to the power of 6 anta na heltivi. So BCD code bandbitu ee chart en idella from A to Z varige total number of zone yavudu 11101001. ಈ ಝೋನ್ ಅಂತ ಏನಿದೆಯಲ್ಲ ನಮ್ಗೆ, ಈ ಝೋನ್ ಏನ್ ಕಾಣ್ತಿದ್ಯಲ್ಲ, ಇದು ಝೋನ್ ಅಂತ ಹೇಳ್ತೀವಿ. ಇದು ಡಿಜಿಟ್ಸ್ ಅಂತ ಹೇಳ್ಬೇಕಾಗತ್ತೆ. ಇಲ್ಲಿ ನಮ್ಗೆ ಕ್ಯಾರೆಕ್ಟರ್ಸ್ ಅವೈಲಬಲ್ ಇದಾವೆ. ಬಿ ಸಿ ಡಿ ಕೋಡ್ ಝೋನು ಡಿಜಿಟ್ಸ್. ಇಲ್ಲಿ ಆಕ್ಟಲ್ ನಂಬರ್ಸ್ ಫ್ರಮ್ 61 ಇಂದ ಹಿಡ್ಕೊಂಡು 31 ವರೆಗೆ ಇದೆ. ಆಕ್ಟಲ್ ನಂಬರ್ ಬಂದ್ಬಿಟ್ಟು ನಮಗೆ ಕನ್ವರ್ಷನ್ಸ್ ಇದಾವೆ. ಕ್ಯಾರೆಕ್ಟರ್ ಎ ಅಂತ ಇತ್ತು ಅಂದ್ರೆ ಡಿಜಿಟ್ಸ್ 0001 ಅಂತೇಳಿ ಡಾಟಲ್ ಸ್ಟೋರ್ ಆಗುತ್ತೆ. ಅದೇ ರೀತಿಯಲ್ಲಿ ಇದು ಬಿ ಸಿ ಡಿ ಕೋಡ್ ಟೇಬಲ್ ಅಂತ ಹೇಳ್ತೀವಿ. ಕೋಡಿಂಗ್ ಆಫ್ ಆಲ್ಫಾಬೆಟ್ ಅಂಡ್ ನ್ಯೂಮರಿಕ್ ಕ್ಯಾರೆಕ್ಟರ್ಸ್ ಇನ್ ಬಿ ಸಿ ಡಿ ಕೋಡ್ ಟು ಸೇ ಹಿಯರ್. ಹಿಯರ್ BCD codes are nothing but coding of alphabets and numeric characters in BCD. That is from 1 to 0. So zone ಬಂದ್ಬಿಟ್ಟು 00 ಝೋನ್ ಅಲ್ಲಿ ಇದೆ. ಝೋನ್ ನೋಡ್ಕೊಳ್ತಾ ಇರಿ, ಇಲ್ಲಿ 00 ಅಂತ ಇದೆ. ಸೊ ಇದರಲ್ಲಿ ನಿಮಗೆ ಬಂದ್ಬಿಟ್ಟು 0 to 1 to ಆಕ್ಟಲ್ ಇಕ್ವಲೆಂಟ್ 0 1 to up to 12 ವರೆಗಿದೆ. ಇದು ಕೂಡ BCD code ಅಂತ ನಾವು ಹೇಳ್ತೀವಿ. ಸೊ BCD coding scheme ಬಂದ್ಬಿಟ್ಟು ಎಕ್ಸಾಂಪಲ್ ಇದೆ, ಪ್ರತಿಯೊಂದಕ್ಕೊಂದು ಎಕ್ಸಾಂಪಲ್ ಅಂತ ಇರುತ್ತೆ. ಇಲ್ಲಿ ನೋಡಿ,
BCD ಕೋಡ್ ಏನಾದ್ರು ಶೋನ್ ದಟ್ ಬ್ಯಾನೆಟ್ ಇಸ್ ಯೂಸ್ ಟು ರೆಕಾರ್ಡ್ ದ ಶೋ ದ ವರ್ಡ್ ಕೋಡ್ ಆಸ್ ಎ ಬೇಸ್ ಇನ್ BCD. BCD ನಾವ್ ಏನ್ ಮಾಡ್ತೀವಿ ಬೇಸ್ ಅನ್ನ BASE ಬಿ ಅನ್ನೋದೇನಿದೆ 11001 ಇಸ್ BCD ಬೈನರಿ ಕೋಡ್ ಅಂತ ನಾವ್ ಹೇಳ್ತೀವಿ. ಸೊ ಎ ದ ಬೈನರಿ ಕೋಡ್ ನ ಕನ್ವರ್ಷನ್ ಬೈನರಿ BCD ಅಂತಂದ್ರೆ 6 ಡಿಜಿಟ್ಸ್ ಇರಬೇಕು. ಇಲ್ಲಿ 224 ಟೋಟಲ್ 6 ಬಿಟ್ಸ್ ಅವೈಲಬಲ್ ಇದರಲ್ಲಿ ಇದಾವೆ. ಇದನ್ನ ನಾವ್ ಏನ್ ಮಾಡ್ತೀವಿ, ಸೊ ದ ಬೈನರಿ ಡಿಜಿಟ್ಸ್ ಇಸ್ ಎಲ್ಲ ಸಪರೇಟ್ ಸಪರೇಟ್ ಆಗಿ 6 ಬಿಟ್ ಆಗಿ ನಾವು ಗ್ರೂಪ್ ನ ಡಿವೈಡ್ ಮಾಡ್ತೀವಿ ಬಿಟ್ಸ್ ನ. ಸೊ ದೀಸ್ ಆರ್ ಕೋಡ್ ಎಂಟೈರ್ಲಿ ಬಿ ಅನ್ನೋದು ಬೈಟ್, ಎ ಅನ್ನೋದು ಬೈಟ್, ಎಸ್ ಅನ್ನೋದು ಬೈಟ್, ಇ ಅನ್ನೋದು ಕೂಡ ಬೈಟ್. ಟೋಟಲ್ 4 ಬೈಟ್ಸ್ ಇದಾವೆ ವಿತ್ 6 ಬಿಟ್ಸ್ ಅಂತ ನಾವ್ ಹೇಳ್ತೀವಿ. ರೆಕಾರ್ಡೆಡ್ ದ ಬೇಸ್ ಇನ್ BCD. ಈ ರೀತಿಯಾಗಿ ಡಾಟಾನ ಡಾಟಾ ಸಿಸ್ಟಮ್ ಅಲ್ಲಿ ಡಾಟಾನ ಸ್ಟೋರ್ ಮಾಡಿ, ನೀವೇನಾದ್ರೂ BASE ಅಂತ ಟೈಪ್ ಮಾಡಿದ್ರೆ ಅದನ್ನ ಬೈನರಿ ಲ್ಯಾಂಗ್ವೇಜ್ ಅಲ್ಲಿ ಈ ತರ ಕನ್ವರ್ಷನ್ಸ್ ಮಾಡ್ಕೊಂಡ್ಬಿಟ್ಟು ಸಿಸ್ಟಮ್ ಅಲ್ಲಿ ಸ್ಟೋರ್ ಮಾಡ್ಕೊಳ್ತೀವಿ. ಇದು BCD ಸ್ಕೀಮ್ ಅಂತ ನಾವ್ ಹೇಳ್ತೀವಿ. ಇದೊಂದು ಎಕ್ಸಾಂಪಲ್ ಕಂಪ್ಯೂಟರ್ ಅಲ್ಲಿ ಹೇಗೆ ಸ್ಟೋರ್ ಆಗುತ್ತೆ ಅನ್ನೋದು ಒಂದು ಸ್ಕೀಮ್ ಆಫ್ ಬೈನರಿ ಸಿಸ್ಟಮ್ ಓವರ್ ಇಯರ್. ನೆಕ್ಸ್ಟ್ ಬಂದ್ಬಿಟ್ಟು ಇದು ಬೈನರಿ ಡಿಜಿಟ್ ಆಯ್ತು. ನೆಕ್ಸ್ಟ್ ಏನಾದ್ರು ಆಕ್ಟಲ್ ನೋಟೇಷನ್ ಅಂತ ಬಂತು ಅಂತಂದ್ರೆ, ಇಲ್ಲಿ ಒಂದು ವರ್ಡ್ ಯೂಸ್ ಮಾಡ್ತಾ ಇದ್ವಿ ಡಿಜಿಟ್ ಅನ್ನೋದು DIGIT ಅಂತ ಹೇಳಿ. DIGIT ಅಂತಂದ್ರೆ ವಿ ಆರ್ ಯೂಸಿಂಗ್ ಆಸ್ BCD ಆಕ್ಟಲ್ ನೋಟೇಷನ್, ದಟ್ ಈಸ್ ವೇರ್ ಡಿ ಇಸ್ ನಥಿಂಗ್ ಬಟ್ ರೆಪ್ರೆಸೆಂಟೆಡ್ ಆಸ್ 64 ಅಂಡ್ ಐ ಇಸ್ ರೆಪ್ರೆಸೆಂಟೆಡ್ 71, ಜಿ ಇಸ್ ರೆಪ್ರೆಸೆಂಟೆಡ್ 67 ಅಂಡ್ ಐ ಇಸ್ 71 ಅಂಡ್ ಟಿ ಇಸ್ 23. ದಿಸ್ ಇಸ್ ಕಾಲ್ಡ್ ಆಕ್ಟಲ್ ರೆಪ್ರೆಸೆಂಟೇಷನ್ ಅಂತ ನಾವು ಹೇಳ್ತೀವಿ. ಇಫ್ ಆರ್ ಗೋಯಿಂಗ್ ಟು ಆಕ್ಟಲ್ ಸ್ಕೀಮಾ ರೆಪ್ರೆಸೆಂಟೇಷನ್ಸ್ ನೀವು ಹೋದ್ರೆ ಇದನ್ನ ನಾವು ಡಿಜಿಟ್ ಅನ್ನೋದು ಈ ರೂಪದಲ್ಲಿ ನಾವು ಡಾಟಾನ ನಾವು ಸಿಸ್ಟಮ್ಸ್ ಅಲ್ಲಿ ಸ್ಟೋರ್ ಮಾಡ್ಕೋಬಹುದು. ಅದೇ ರೀತಿಯಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು BCD ಆಯ್ತು. ನೆಕ್ಸ್ಟ್ EBCDIC ಅಂತ ಹೇಳ್ತೀವಿ, ದಟ್ ಈಸ್ ಎಕ್ಸ್ಟೆಂಡೆಡ್ ಬೈನರಿ ಕೋಡೆಡ್ ಡೆಸಿಮಲ್. ಎಕ್ಸ್ಟೆಂಡೆಡ್ ಬೈನರಿ ಕೋಡೆಡ್ ಡೆಸಿಮಲ್ ಅಂತ ನಾವು ಹೇಳ್ತೀವಿ, ಡೆಸಿಮಲ್ ಇಂಟರ್ಚೇಂಜ್ ಕೋಡ್ ಅಂತ ಹೇಳ್ತೀವಿ. ಎಕ್ಸ್ಟೆಂಡೆಡ್ ಬೈನರಿ ಕೋಡೆಡ್ ಡೆಸಿಮಲ್ ಇಂಟರ್ಚೇಂಜ್ ಕೋಡ್, ಇಟ್ ಯೂಸಸ್ 8 ಬಿಟ್ಸ್ ಟು ರೆಪ್ರೆಸೆಂಟ್ ಎ ಸಿಂಬಲ್ ಅಂತ ನಾವು ಹೇಳ್ಬೇಕಾಗತ್ತೆ. ಅಂದ್ರೆ BCD ಎಷ್ಟು ತಗೊಳ್ತಾ ಇತ್ತು, BCD 6 ಬಿಟ್ ಅಂತ ತಗೊಳ್ತಾ ಇತ್ತು. ಇಲ್ಲಿ ಏನಿದೆ, BCD 8 ಬಿಟ್ ಅಂತ ತಗೊಳ್ತಾ ಇದೆ. ಅಲ್ಲಿ 2 to the power of 6 ಅಂತ ಇತ್ತು, ಇಲ್ಲಿ ಏನಿದೆ 2 to the power of 8 ಅಂತ ಇದೆ. ಅಲ್ಲಿ 16, ಇಲ್ಲಿ 64, ಇಲ್ಲಿ 256. ಸೊ EBCD, ದಟ್ ಈಸ್ ಎಕ್ಸ್ಟೆಂಡೆಡ್ ಬೈನರಿ ಕೋಡೆಡ್ ಡೆಸಿಮಲ್ ಇಂಟರ್ಚೇಂಜ್ ಕೋಡ್ ಅಂತ ಏನಿದೆಯಲ್ಲ, ಅದ್ರದ್ದು ಕೂಡ ಚಾರ್ಟ್ ಇದೆ. ಹೇಗೆ BCD ಕೋಡ್ ಅಂತ ಇದೆ, ಅದೇ ರೀತಿಯಲ್ಲಿ ಇದು ಕೂಡ EBCD ಕೋಡ್ ಕೂಡ ನಿಮ್ಗೆ ಚಾರ್ಟ್ ಅವೈಲಬಲ್ ಇದಾವೆ. ಇಫ್ ಯು ಆರ್ ಗೋಯಿಂಗ್ ಟು ರೆಪ್ರೆಸೆಂಟ್ ಡಾಟಾನ EBCD ರೂಪದಲ್ಲಿ ನೀವೇನಾದ್ರೂ ಡಾಟಾ ರೆಪ್ರೆಸೆಂಟೇಷನ್ ಮಾಡ್ಬೇಕು ಅಂದ್ರೆ ನಮ್ಗೆ ಈ ಚಾರ್ಟ್ ನಮಗೆ ಕಂಪಲ್ಸರಿ ಗೊತ್ತಾಗಬೇಕಾಗತ್ತೆ. ಅಂದ್ರೆ A to Z ವರೆಗೆ ಏನು ಅಲ್ಫಾಬೆಟಿಕ್ ವೈಸ್ ಯೂಸ್ ಮಾಡಿದ್ರೆ ಹೇಗೆ ರೆಪ್ರೆಸೆಂಟೇಷನ್ ಮಾಡಬೇಕು, ಅಥವಾ ನಂಬರ್ಸ್ ಯೂಸ್ ಮಾಡ್ತಿದ್ವಿ ಅಂದ್ರೆ ಹೇಗೆ ರೆಪ್ರೆಸೆಂಟೇಷನ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕಾಗತ್ತೆ. ಸೊ ಇಲ್ಲಿ ಹೆಕ್ಸಾಡೆಸಿಮಲ್ ಈಕ್ವಲೆಂಟ್ ಇದೆ, ಇದರಲ್ಲಿ ಕ್ಯಾರೆಕ್ಟರ್ ರೆಪ್ರೆಸೆಂಟೇಷನ್ಸ್ ಕೂಡ ನಮ್ಮ ಅವೈಲಬಲ್ ಇದಾವೆ. ಇದು ನಾವು ತಿಳ್ಕೊಂಡ್ಬಿಟ್ಟೆ ನಾವು ವರ್ಕ್ ಮಾಡ್ಬೇಕಾಗತ್ತೆ. ಸೊ ಝೋನ್ಡ್ ಡೆಸಿಮಲ್ ನಂಬರ್ ಅಂತ ಇದೆ, ಸೊ ಇದು ನಿಮಗೆ ಸಂಬಂಧ ಇರೋದಿಲ್ಲ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಡೆಸಿಮಲ್ ನಂಬರ್ ಟು ಪ್ಯಾಕ್ ಡೆಸಿಮಲ್ ಫಾರ್ಮೆಟ್ ಅಂತ ಇದೆ. ಸೊ ಇಟ್ ಈಸ್ ಆಲ್ಸೋ ನಾಟ್ ರಿಕ್ವೈರ್ಡ್ ಫಾರ್ ಯುವರ್ ಸಿಲಬಸ್. ಲೆಟ್ ಅಸ್ ಗೋ ವಿತ್ ಒನ್ ಎಕ್ಸಾಂಪಲ್. EBCDIC, ದಟ್ ಈಸ್ ಕೋಡಿಂಗ್ ಸ್ಕೀಮಾ ಅಂತ ನಾವು ಹೇಳ್ತೀವಿ. ಒಂದು ಎಕ್ಸಾಂಪಲ್ ನೋಡೋಣ, ಹೇಗೆ BCD ಆಗಿ ನಾವು ರೆಪ್ರೆಸೆಂಟೇಷನ್ ಮಾಡ್ತಾ ಇದ್ವಿ. ಒಂದು 8 ಬಿಟ್, ಇನ್ನೊಂದು 6 ಬಿಟ್ ಹೇಗೆ ಮಾಡ್ತಾ ಇದ್ವಿ, ಒಂದು ಆಕ್ಟಲ್ಗೆ ಇನ್ನೊಂದು ಬೈನರಿಗೆ. ಅದೇ ರೀತಿ ಇಲ್ಲಿ ಕೂಡ ಬೈನರಿ ನೋಟೇಷನ್ ರೆಪ್ರೆಸೆಂಟೇಷನ್ ಮಾಡಬೇಕು ಅಂತಂದ್ರೆ BIT ಬಿಟ್ ಅನ್ನೋದನ್ನ ನಾವ್ ಏನ್ ಮಾಡ್ತಾ ಇದ್ವಿ, 8 ಬಿಟ್ಟಿಗೆ ನಾವು ಕನ್ವರ್ಷನ್ಸ್ ಮಾಡ್ತಾ ಇದ್ವಿ. ಇಲ್ಲಿ 4, ಇಲ್ಲಿ 4 ಇದಾವೆ, ಅದು EBCDIC ನಾವು ಕನ್ವರ್ಷನ್ಸ್ ನೋಟೇಷನ್ಸ್ ಅಂತ ನಾವು ಹೇಳ್ಬೇಕಾಗತ್ತೆ. ಸೊ ನೀವೇನಾದ್ರೂ ಬಿಟ್ ಅಂತ ಯೂಸ್ ಮಾಡಿದ್ರೆ, ನೀವೇನಾದ್ರೂ ಈ ಕೋಡಿಂಗ್ ಸ್ಕೀಮ್ ಯೂಸ್ ಮಾಡಿದ್ರೆ ಡಾಟಾ ಶುಡ್ ಬಿ ಸ್ಟೋರ್ಡ್ ಇನ್ 8 ಬಿಟ್ ಸ್ಕೀಮ್ ಅಂತ ನಾವು ಹೇಳ್ಬೇಕಾಗುತ್ತೆ. 3 bytes ವಿಲ್ ಬಿ ರಿಕ್ವೈರ್ಡ್ ಫಾರ್ ದಿಸ್ ರೆಪ್ರೆಸೆಂಟೇಷನ್ ಬಿಕಾಸ್ ಈಚ್ ಲೆಟರ್ ರಿಕ್ವೈರ್ಸ್ 1 byte ಅಂತ ನಾವು ಹೇಳ್ಬೇಕಾಗುತ್ತೆ. ನೆಕ್ಸ್ಟ್ ಥರ್ಡ್ ಒನ್ ಬಂದ್ಬಿಟ್ಟು ASCII ASCII ಅಮೇರಿಕನ್ ಸ್ಟ್ಯಾಂಡರ್ಡ್ ಕೋಡ್ ಇನ್ಫಾರ್ಮೇಶನ್ ಇಂಟರ್ಚೇಂಜ್ ಅಂತ ನಾವು ಹೇಳ್ತೀವಿ. ಅಮೇರಿಕನ್ ಸ್ಟ್ಯಾಂಡರ್ಡ್ ಕೋಡ್ ಫಾರ್ ಇನ್ಫಾರ್ಮೇಶನ್ ಇಂಟರ್ಚೇಂಜ್ ಅಂತ ನಾವು ಹೇಳ್ತೀವಿ. ದಿಸ್ ಈಸ್ ಹ್ಯಾವಿಂಗ್ ಎ ASCII 7 ಅಂಡ್ ASCII 8 ಅಂತ ಹೇಳ್ತೀವಿ. ದೇರ್ ಆರ್ 2 types ಆಫ್ ANSI, ದಟ್ ಈಸ್ ಅಮೇರಿಕನ್ ಸ್ಟ್ಯಾಂಡರ್ಡ್ ಕೋಡ್ ಫಾರ್ ಇನ್ಫಾರ್ಮೇಶನ್ ಇಂಟರ್ಚೇಂಜ್. ಇರೋದು 2 types, ಒಂದು ಅಮೇರಿಕನ್ ಸ್ಟ್ಯಾಂಡರ್ಡ್ ಕೋಡ್ ಫಾರ್ ಇನ್ಫಾರ್ಮೇಶನ್ ಇಂಟರ್ಚೇಂಜ್ ಬಂದ್ಬಿಟ್ಟು 7, ಇನ್ನೊಂದು 8 ಅಂತ ನಾವು ಹೇಳ್ತೀವಿ. 7 ಬಂದ್ಬಿಟ್ಟು 7 bit ಅಂತ ಹೇಳ್ತೀವಿ, 8 ಇತ್ತಂದ್ರೆ 8 bit ಅಂದ್ರೆ, ಅಂದ್ರೆ 2 to the power of 7, ಇದು 2 to the power of 8 ಅಂತ ಹೇಳ್ತೀವಿ. ಫೈನಲಿ ದ ಫಸ್ಟ್ 128 ಕ್ಯಾರೆಕ್ಟರ್ಸ್ ಇನ್ ASCII 7 ಅಂಡ್ ASCII 8 ಆರ್ ಸೇಮ್. ಸೊ ಇದು ಕೂಡ ASCII ನ ಈ ರೀತಿಯಲ್ಲಿ ರೆಪ್ರೆಸೆಂಟೇಷನ್ಸ್ ಮಾಡ್ತೀವಿ. ಟೇಬಲ್ ಏನ್ ಕಾಣ್ತಾ ಇದೆ ತಾನೆ ಸ್ಲೈಡ್ ಅಲ್ಲಿ, ಡಾಟಾನ ಕ್ಯಾರೆಕ್ಟರ್ಸ್ ಆ ರೀತಿಯಲ್ಲಿ ರೆಪ್ರೆಸೆಂಟೇಷನ್ಸ್ ನಾವು ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಕ್ಯಾರೆಕ್ಟರ್ ರೆಪ್ರೆಸೆಂಟೇಷನ್, ಇದು ಕೂಡ A to Z. ಸೊ ASCII 7 ಒಂದು ಎಕ್ಸಾಂಪಲ್ ಏನೈತಾನೆ, ಈ ನೀವೇನಾದ್ರೂ ASCII 7 ಕೋಡಿಂಗ್ ಸ್ಕೀಮ್ ಯೂಸ್ ಮಾಡ್ತಾ ಇದೀವಿ ಅಂತಂದ್ರೆ BOY ಅಂತ ಇದೆ. ಆ ಕೋಡಿಂಗ್ ನಾವು ಯಾವ ರೀತಿಯಲ್ಲಿ ರೆಪ್ರೆಸೆಂಟೇಷನ್ ಮಾಡ್ತೀವಿ, 2 4 6 7, ದಟ್ ಈಸ್ ಟೋಟಲ್ 7 bit ಇಲ್ಲಿ ಕಾಣ್ತಾ ಇದ್ದಾನೆ. ಈ 7 bit ಏನಿದೆಯಲ್ಲ ಅದು ASCII 7 bit ಬೈನರಿ ನೋಟೇಷನ್ಸ್ ಅಂತ ಹೇಳ್ತೀವಿ. BOY ಅಂತಂದ್ರೆ ಈ ರೀತಿಯಾಗಿ ಬೈಟ್ಸ್ ನಾವು ಡಾಟಾನ ಸ್ಟೋರ್ ಮಾಡ್ಕೋಬಹುದು. ಇದು ASCII ಕೋಡಿಂಗ್ ಸ್ಕೀಮ್ ಅಂತ ನಾವು ಹೇಳ್ಬೇಕಾಗತ್ತೆ.
ಅದೇ ರೀತಿ ಆಸ್ಕಿ 8 ಅಂತಂದ್ರೆ 8-bit ಅಂತ ನಾವು ಹೇಳ್ತೀವಿ. ಇದೇ ರೀತಿ ಈ ಇದನ್ನು ಕೂಡ ನಾವು ಸ್ಕೈ ಅಂತ ಟೈಪ್ ಮಾಡಿದ್ರೆ ಅದನ್ನ ಬೈನರಿ ಸಿಸ್ಟಮ್ ಅಲ್ಲಿ ಹೇಗೆ ಸ್ಟೋರ್ ಮಾಡುತ್ತೆ, ಈ ಆಸ್ಕಿ 8-bit ಮಷಿನ್ ನೋಟೇಶನ್ ಯೂಸ್ ಮಾಡಿದ್ರೆ ಈ ರೀತಿಯಾಗಿ ಡಾಟಾನ ಸ್ಟೋರ್ ಮಾಡ್ಕೋಬಹುದು. ಆಯ್ತು, ನೆಕ್ಸ್ಟ್ ಲಾಸ್ಟ್ ಒನ್, ದಟ್ ಈಸ್ ಯುನಿಕ್ ಕೋಡ್ ಅಂತ ಹೇಳ್ತೀವಿ. ವೈ ಈಸ್ ಯುನಿಕ್ ಕೋಡ್? ನೋ ಸಿಂಗಲ್ ಯುನಿಕ್ ಕೋಡ್ ಸಿಸ್ಟಮ್ ಸಪೋರ್ಟ್ಸ್ ಆಲ್ ಲ್ಯಾಂಗ್ವೇಜಸ್, ಡಿಫ್ರೆಂಟ್ ಎನ್ಕೋಡಿಂಗ್ ಸಿಸ್ಟಮ್ಸ್ ಕಾನ್ಫ್ಲಿಕ್ಟ್. ಯುನಿಕ್ ಕೋಡ್ ಫ್ಯೂಚರ್ಸ್ ಈಸ್ ಪ್ರೊವೈಡಿಂಗ್ ಎ ಕನ್ಸಿಸ್ಟೆನ್ಸಿ ವೇ ಆಫ್ ಎನ್ಕೋಡಿಂಗ್ ಮಲ್ಟಿ ಪ್ಲೇನ್ ಟೆಕ್ಸ್ಟ್ defines code for characters used in all major languages of world, defines codes for special characters, mathematical symbols, technical symbols and all these things we are going to discuss here. But Unicode ನಿಮಗೆ ಕೇಳೋದಿಲ್ಲ, ಬಟ್ ಯು ಶುಡ್ ಬಿ ಅವೇರ್ ವಿತ್ ದಿಸ್ ಥಿಂಗ್ಸ್ ಓವರ್ ಇಯರ್. ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ, ಯುನಿಕೋಡ್ ಫ್ಯೂಚರ್ಸ್ ಅವೈಲಬಲ್ ಇದಾವೆ. ಕೆಪಾಸಿಟಿ ಟು ಎನ್ಕೋಡ್ ಆಸ್ ಮೆನಿ ಆಸ್ ಮಿಲಿಯನ್ ಕ್ಯಾರೆಕ್ಟರ್ಸ್, ಅಸೈನ್ ಈಚ್ ಕ್ಯಾರೆಕ್ಟರ್ ಆಸ್ ಎ ಯುನಿಕ್ ನಂಬರ್ ವ್ಯಾಲ್ಯೂ ಅಂಡ್ ನೇಮ್, ರಿಸರ್ವ್ ಎ ಪಾರ್ಟ್ ಆಫ್ ಕೋಡ್ ಸ್ಪೇಸ್ ಫಾರ್ ಪ್ರೈವೇಟ್ ಯೂಸ್, ಆಫರ್ಡ್ ಸಿಂಪ್ಲಿಸಿಟಿ ಅಂಡ್ ಕನ್ಸಿಸ್ಟೆನ್ಸಿ ಆಫ್ ಆಸ್ಕಿ, ಇವನ್ ಕರೆಸ್ಪಾಂಡಿಂಗ್ ಕ್ಯಾರೆಕ್ಟರ್ಸ್ ಹ್ಯಾವ್ ಸೇಮ್ ಕೋಡ್, ಸ್ಪೆಸಿಫೈಸ್ ಅನ್ ಅಲ್ಗಾರಿದಮ್ ಫಾರ್ ದ ರೆಪ್ರೆಸೆಂಟೇಶನ್ಸ್ ಆಫ್ ಟೆಕ್ಸ್ಟ್ ಬೈ ಡೈರೆಕ್ಷನಲ್ ಬೈ ಬಿಹೇವಿಯರ್ ಅಂತ ನಾವು ಹೇಳ್ತೀವಿ. ಎನ್ಕೋಡಿಂಗ್ ಫಾರ್ಮ್ಸ್ ಬಂದ್ಬಿಟ್ಟು UTF-8, UTF-16, UTF-32 ಅಂತ ಅವೈಲಬಲ್ ನಮ್ಗೆ ಇದಾವೆ. ಸೊ ದೀಸ್ ಆರ್ ಆಲ್ ಕಾಡ್ ಯುವರ್ ಆಲ್ ಆರ್ ಇಸ್ ನಥಿಂಗ್ ಬಟ್ ದ ಆಸ್ಕಿ ಅಂತ ನಾವು ಹೇಳ್ಬೇಕಾಗುತ್ತೆ. ಕೋಡಿಂಗ್ ಕಂಪ್ಯೂಟರ್ ಕೋಡ್ಸ್ ಅಂತ ನಾವು ಹೇಳ್ತೀವಿ. ಸೊ ಮೇನ್ ಕನ್ಕ್ಲೂಷನ್ಸ್ ಬಂದ್ಬಿಡಮ್ಮ ಇದರಲ್ಲಿ ನಮಗೆ, ಕಂಪ್ಯೂಟರ್ ಕೋಡ್ ಅಂತಂದ್ರೆ ಇಂಟರ್ನಲ್ ರೆಪ್ರೆಸೆಂಟೇಷನ್ಸ್ ಆಫ್ ಡಾಟಾ ಇನ್ ಎ ಕಂಪ್ಯೂಟರ್ ಅಂತ ಹೇಳ್ತೀವಿ. ಇದರಲ್ಲಿ ನಮಗೆ BCD ಕೋಡ್ ಅವೈಲೇಬಲ್ ಇದಾವೆ. ಇಲ್ಲಿ ಕಾಣ್ತಿದ್ದಾನೆ BCD, EBCD, IC ಅಂಡ್ ASCII. BCD ಅಂದ್ರೇನು, ಎಷ್ಟು ಬೈಟ್ಸ್ ಬರ್ತವೆ ಅದನ್ನ ನೋಡ್ಕೊಳ್ರಿ, ಫ್ಯೂಚರ್ಸ್ ನೋಡ್ಕೊಳ್ರಿ, ಅದ್ರದ್ದೇನು ಟೇಬಲ್ ಇರುತ್ತಾನೆ ಆ ಟೇಬಲ್ನ ನೋಡ್ಕೊಳ್ರಿ, ಹೇಗೆ ರೆಪ್ರೆಸೆಂಟೇಷನ್ ಮಾಡಬೇಕು, ಅದ್ರ ತಲೆ EBCD, ICDು ನೋಡ್ಕೊಳ್ರಿ, ಅದ್ರ ಡೆಫಿನಿಷನ್ಸ್ ಸ್ಟ್ಯಾಂಡ್ ಫಾರ್, ಅದ್ರ ಟೇಬಲ್ ಏನು ಬರುತ್ತೆ ಅದನ್ನು ನೋಡ್ಕೊಳ್ರಿ, ಎಷ್ಟು ಬಿಟ್ ರೆಪ್ರೆಸೆಂಟೇಷನ್ ಅಂತ ನೋಡ್ಕೊಳ್ರಿ. BCD ಬಂದ್ಬಿಟ್ಟು 2^6 ಅಂತ ಇದೆ, ಇಲ್ಲಿ EBCD ಬಂದ್ಬಿಟ್ಟು 2^8 ಅಂತ ಇದೆ. ಅದೇ ರೀತಿ ASCII 2 ಟೈಪ್ಸ್ ಇದೆ, ಒಂದು 7-bit ಇನ್ನೊಂದು 8-bit ಅವೈಲಬಲ್ ಇದಾವೆ. ಇದ್ರದ್ದೆಲ್ಲ ನಿಮಗೆ ಗೊತ್ತಿರಬೇಕಿರುತ್ತೆ. ಎಕ್ಸಾಮ್ಸ್ ಅಲ್ಲಿ ನಿಮಗೆ BCD ಸ್ಟ್ಯಾಂಡ್ ಫಾರ್, ABCD, IC ಸ್ಟ್ಯಾಂಡ್ ಫಾರ್, ASCII ಸ್ಟ್ಯಾಂಡ್ ಫಾರ್ ಅಂತ ಹೇಳಿ ಕಂಪಲ್ಸರಿ ನಿಮಗೆ 1 marks ಅಥವಾ 2 marks ಕ್ವಶನ್ಸ್ ಕೇಳ್ತಿರ್ತಾನೆ. ಸೊ ಅದಕ್ಕಾದ್ರೂ ನೀವು ಯು ಶುಡ್ ಗೋ ಫಾರ್ ಎ ಸ್ಟ್ಯಾಂಡ್ ಫಾರ್ ಎವರಿ ಬೈನರಿ, ದಟ್ ಈಸ್ ಕಂಪ್ಯೂಟರ್ ಕೋಡ್ಸ್ನ ನೀವು ಓದ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಇದಿಷ್ಟೇ ಇರಲಿ, ಇನ್ನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ಬೇರೆ ನೆಕ್ಸ್ಟ್ ಸೆಕೆಂಡ್ ಚಾಪ್ಟರ್ನ ಡಿಸ್ಕಸ್ ಮಾಡೋಣ. ಈ ವಿಡಿಯೋಸ್ ಸ್ವಲ್ಪ ಫುಲ್ ನೋಡ್ತಾ ಇರಿ, ಯಾವುದೇ ರೀತಿ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ಜಸ್ಟ್ ಗಿವ್ ಅಸ್ ಎ ಫೀಡ್ಬ್ಯಾಕ್, ಅಗೇನ್ ಐ ವಿಲ್ ಗೋ ಫಾರ್ ಎ ರಿವಿಷನ್. ಸೊ ಒನ್ ಥಿಂಗ್ ಐ ವಿಲ್ ಗೆಟ್ ಕನ್ಫ್ಯೂಷನ್ ಫಾರ್ ದಿಸ್ PPT ಈಸ್, ನೀವು ಇದ್ರಲ್ಲಿ ನೋಡ್ಬೇಕಾಗಿದ್ದು ಕಂಪ್ಯೂಟರ್ ಕೋಡ್ ಡೆಫಿನಿಷನ್, ಇನ್ನೊಂದು BCD, ಅದರಲ್ಲಿ ಟೈಪ್ಸ್ ಯಾವ್ಯಾವ ಬರ್ತವೆ, BCD, ABCD, IC, ಇನ್ನೊಂದು ASCII, ಅದರ ಡೆಫಿನಿಷನ್, ಟೈಪ್ಸ್ ಆಫ್ ಬಿಟ್, ಟೇಬಲ್. ಅದೇ ರೀತಿಯಲ್ಲಿ ABCD ಡೆಫಿನಿಷನ್ ಸ್ಟ್ಯಾಂಡ್ ಫಾರ್ ಟೇಬಲ್, ASCII ಸ್ಟ್ಯಾಂಡ್ ಫಾರ್ ಟೇಬಲ್ ಟೈಪ್ಸ್. ಇಷ್ಟು ಮಾತ್ರ ನೀವು ಅದನ್ನ ಅಬ್ಸರ್ವ್ ಮಾಡಿ, ಉಳ್ಕಿದ್ದೇನು ಅಬ್ಸರ್ವ್ ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ ನಿಮ್ಗೆ. ಸೊ ಇದನ್ನ ಹೇಳ್ತಾ ಇಲ್ಲಿಗೆ ಕ್ಲಾಸ್ ಇವತ್ತು ಮುಗಿಸ್ತಾ ಇದ್ದೀನಿ. ಓಕೆ ದನ್, ಥ್ಯಾಂಕ್ ಯು.